ಎಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಯೂಸ್ ಕ್ಲಿಪ್ಸ್. ನನ್ನ ಜೊತೆ ನನ್ನ ಮುಂದಿನ ಆಂಟಿ, ಮೈ ಆಲ್ ಟೈಮ್ ಫೇವ್ರೆಟ್ ಆಂಟಿ. ದೇವಸ್ಥಾನಕ್ಕೆ ಹೋಗ್ಬೇಕಾದಾಗೆಲ್ಲ ಆಂಟಿ ಜೊತೆ ಹೋಗ್ತಾ ಇದ್ದೆ. ಈಗ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಬಟ್ ಇವತ್ತು ಗುರು ಪೂರ್ಣಿಮೆ ಆಗಿರೋದ್ರಿಂದ ಇಬ್ಬರು ಬಾಬಾ ಟೆಂಪಲ್ಗೆ ಬಂದಿದ್ದೀವಿ. ಸೊ ಎಷ್ಟು ಮಿಸ್ ಮಾಡ್ಕೊತೀರಾ ಆಂಟಿ ನೀವು? ತುಂಬ ಮಿಸ್ ಮಾಡ್ಕೊತೀರಮ್ಮ. ಕೋಲಾ ಟೈಲರ್ ಜೊತೆ ಹೌದು ಮಿಸ್ ಮಾಡ್ಕೊತಾ ಇದ್ದೀವಿ. ಸೊ ಇವತ್ತು ನಾವಿಬ್ರು ಇಲ್ಲಿ ಬಾಬಾ ಹಾಡಾಡ್ಲಿಕ್ಕೆ ಅಂತ ಕಾಯ್ತಾ ಇದ್ವಿ. ಸೊ ನಮ್ಮ ಟೀಮ್ ಕಂಪ್ಲೀಟ್ ಬರೋದಕ್ಕೆ ವೇಟ್ ಮಾಡ್ತಾ ಇದ್ವಿ. ಸೊ ಬನ್ನಿ, ಈ ಒಂದು ಭಜನೆ ಕಾರ್ಯಕ್ರಮ ಮತ್ತು ಈ ಒಂದು ಗುರು ಪೂರ್ಣಿಮೆ ದಿವಸ ಬಾಬಾನ ದರ್ಶನ ನೀವು ಎಲ್ಲ ಮಾಡಿ ಖುಷಿ ಪಡಿ. ಓಕೆ, ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ ಅಂತ ಹೇಳ್ತಾರೆ. ಈ ಒಂದು ದಿವಸ ಈ ಒಂದು ಗಾದೆಗೆ ಒಂದು ಕರೆಕ್ಟಾಗಿರುವಂಥ ದಿವಸ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರ ಜೀವನದಲ್ಲೂ ಒಬ್ಬರಲ್ಲ ಒಬ್ಬರು ಗುರುಗಳು ಖಂಡಿತವಾಗ್ಲೂ ಇರ್ತಾರೆ. ಅದರಲ್ಲೂ ನಾವು ಹುಟ್ಟಿದ ತಕ್ಷಣ ಮೊದಲನೇ ಗುರುಗಳು ನಮ್ಮ ತಂದೆ ತಾಯಿ ಆಗಿರ್ತಾರೆ. ಸೊ ಎಲ್ಲ ಗುರುಗಳು ಅಥವಾ ನಮಗೆ ಏನು ಒಂದು ಚಿಕ್ಕ ಪುಟ್ಟ ಪಾಠ ಕಲಿಸಿರ್ತಾರಲ್ವ, ಅವ್ರು ಎಲ್ಲರೂ ನಮ್ಮ ಜೀವನದಲ್ಲಿ ಗುರುಗಳಾಗಿರ್ತಾರೆ. ಸೊ ನಾನು ಆಗಲೇ ಹೇಳ್ದಂಗೆ, ನಾವು ಅವ್ರ ಪಾದಕ್ಕೆ ಬಿದ್ದು ನಮ್ಮನ್ನು ಕಾಪಾಡಿ ಅಂತ ಕೇಳಿದಾಗ ಅಷ್ಟೇ ನಮಗೆ ಮುಕ್ತಿ ದೊರೆಯುತ್ತಂತೆ. ಅದು ಅಲ್ಲದೆ ಇವತ್ತಿನ ದಿವಸ ಗುರು ಪೂರ್ಣಿಮೆನ ವ್ಯಾಸ ಪೂರ್ಣಿಮಾ ಅಂತ ಕೂಡ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ದಿವಸ ವ್ಯಾಸರು ಹುಟ್ಟಿದಂಥ ದಿವಸ ಆಗಿರುತ್ತೆ. ಸೊ ಈ ಒಂದು ಮಹತ್ತರವಾಗಿರುವಂಥ ದಿವಸದಲ್ಲಿ ಗುರುವಿನ ದೇವಸ್ಥಾನ ಅಥವಾ ಗುರುಗಳ ಸ್ಥಾನದಲ್ಲಿರುವಂಥ ಪ್ರತಿಯೊಂದು ದೇವಸ್ಥಾನದಲ್ಲೂ ಅದ್ಧೂರಿಯಾಗಿ ಪೂಜೆ ಪುನಸ್ಕಾರಗಳು ನಡೀತಾ ಹೋಗುತ್ತೆ. ಸೊ ಈ ಒಂದು ದೇವಸ್ಥಾನದಲ್ಲೂ ಕೂಡ ಅದೇ ರೀತಿ ಅದ್ಧೂರಿಯಾಗಿ ಪೂಜೆ ನಡೆದಿದೆ. ಸಾಕಷ್ಟು ಭಕ್ತರು ಬೆಳಗ್ಗೆಯಿಂದನೇ ಎಷ್ಟು ಜನ ತುಂಬಿದ್ದಾರೆ ಅಂತ ಹೇಳಿದ್ರೆ, ಅಂಥ ಸುರಿಯೋ ಮಳೆನಲ್ಲೂ ಕೂಡ ಸ್ವಾಮಿಯ ದರ್ಶನ ಮಾಡಬೇಕು ಅಂತ ಹೇಳಿ ನಿಂತ್ಕೊಂಡು ಬಾಬಾನ ದರ್ಶನ ಮಾಡಿಕೊಂಡು ಎಲ್ಲ ಒಳ್ಳೆಯದಾಗುತ್ತೆ, ಇನ್ನು ಮುಂದೆ ನಮಗೆ ಗುರುಬಲ ಇರುತ್ತೆ, ಹಾಗೂ ಗುರುವಿನ ಅನುಗ್ರಹ ನಮ್ಮ ಮೇಲೆ ಸಿಗಲಿ ಅಂತ ಹೇಳಿ ಪ್ರತಿಯೊಬ್ಬರು ಆಶಿಸೋದು ಇದೆ ಅಲ್ವಾ. ಯಾವುದೇ ಒಂದು ಒಳ್ಳೆ ಕಾರ್ಯ ಆಗಬೇಕು ಅಂತಂದರೆ ಗುರುಬಲ ಬೇಕು ಅಂತ ಹೇಳ್ತಾರೆ. ಸೊ ಅದೇ ರೀತಿ ಪ್ರತಿಯೊಬ್ಬ ಮಾನವ ಕುಲಕ್ಕೆ ಒಳ್ಳೆಯದಾಗಬೇಕು ಅಂತಂದರೆ ಗುರುವಿನ ಅನುಗ್ರಹ ಖಂಡಿತವಾಗ್ಲೂ ಬೇಕು. ಸೊ ಈ ಒಂದು ದಿವಸ ಇದು ಒಂದು ಪುಟ್ಟ ವ್ಲಾಗ್ ಆಗಿತ್ತು. ದೇವಸ್ಥಾನಕ್ಕೆ ಹೋಗಿ ಆದಷ್ಟು ಜನಕ್ಕೆ ಈ ಒಂದು ವಿಡಿಯೋ ಮುಟ್ಟೋದ್ರಿಂದ ಕೆಲವರಿಗೆ ದೇವಸ್ಥಾನಕ್ಕೆ ಬರದಲ್ಲೇ ಇರೋರು ಕೂಡ ಬಾಬನ ದರ್ಶನ ಮಾಡಲಿ, ಬಾಬನಿಗೆ ಬಾಬಾ ಅಂತ ಕರೆದ್ರೆ ಸಾಕಂತೆ. ಎಲ್ಲಿದ್ದರೂ ತನ್ನ ಭಕ್ತರನ್ನು ಸಲಹೆ ಸಲ್ಲುತ್ತಾರೆ ಬಾಬಾ ಅವರು. ಸೊ ಪ್ರತಿಯೊಬ್ಬ ಮನುಷ್ಯರಿಗೂ ಬಾಬಾ ಅನ್ನೋದು ನಾವು ಹೇಗೆ ಈ ದೇವ ಮಾನವರು ಅಂತ ಹೇಳ್ತೀವೋ ಅದೇ ರೀತಿ ಹುಟ್ಟಿ ಜನಿಸಿ ಮನುಕುಲಕ್ಕೆ ಒಳ್ಳೇದು ಮಾಡಿ ಅವರ ಕಷ್ಟನೆಲ್ಲ ತಾನು ತಗೊಂಡು ಈ ಒಂದು ಸಾಧನೆ ಮಾಡುವಂಥದ್ದು ಇದೆಯಲ್ಲ, ಮನುಷ್ಯರಾಗಿ ಹುಟ್ಟಿ ದೇವ ಮಾನವರಾಗುವಂಥದ್ದು, ಇಂಥ ಗುರುಗಳಿಗೆ ಎಷ್ಟು ಸಾಷ್ಟಾಂಗ ನಮಸ್ಕಾರ ಹಾಕಿದ್ರೂ ಸಾಲಲ್ಲ ಅನಿಸುತ್ತೆ. ಬಾಬಾ ಅವರಾಗಿರ್ಬೋದು ಅಥವಾ ರಾಯರಾಗಿರ್ಬೋದು, ಎಷ್ಟು ಮನುಕುಲಕ್ಕೆ ಒಳ್ಳೇದು ಮಾಡ್ತಾ ಇದ್ದಾರೆ. ಬಾಬಾ ಅಂತ ಹೋದವ್ರಿಗೆ, ರಾಯರೇ ಅಂತ ಹೋಗೋರಿಗೆ ಪ್ರತಿಯೊಬ್ಬರಿಗೂ ಏನೂ ಇಲ್ಲ ಅಂತ ಹೇಳೋದು ಚಾನ್ಸೇ ಇಲ್ಲ ಅನಿಸುತ್ತೆ. ಪ್ರತಿಯೊಬ್ರಿಗೂ ಒಳ್ಳೇದಾಗಲಿ ಒಳ್ಳೇದು ಮಾಡ್ತಾರೆ. ಸತ್ಯ ಧರ್ಮದ ದಾರಿಲಿ ಓದೋರಿಗೆ ಯಾವತ್ತೂ ಗುರುಗಳು ಬೇಜಾರು ಮಾಡಿಸಲ್ವಂತೆ. ಕಷ್ಟ ಆಗ್ಬೋದು, ಇವತ್ತು ಕಷ್ಟ ಇರುತ್ತೆ, ಆದರೆ ಆ ಕಷ್ಟನೇ ನಾಳೆ ಇನ್ನೊಂದು ಒಳ್ಳೆ ಕಾರ್ಯಕ್ಕೆ ಅವಕಾಶ ಆಗುತ್ತೆ ಅಂತ ಅನಿಸುತ್ತೆ. ಸೊ ಇದನ್ನು ನಾನು ತುಂಬ ನಂಬಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಸ್ಕೂಲ್ ಡೇಸಲ್ಲಿದ್ದಾಗ ಬಹಳಷ್ಟು ಸತಿ ಬಾಬಾನ ನೆನೆಸಿದಾಗ ಎಷ್ಟೋ ಸತಿ ಬೆಟ್ಟದಂತ ಬಂದಂಥ ಕಷ್ಟಗಳೆಲ್ಲ ಕರ್ಗೋಗಿದೆ ಅಂತ ಅನಿಸುತ್ತೆ. ಸೊ ಈ ಎಲ್ಲದೂ ನಾವು ಎಷ್ಟು ಸ್ವಾಮಿಯ ನಂಬ್ತೀವೋ ಅದ್ರ ಮೇಲೆ ಬೆಟ್ಟಿರುತ್ತೆ ಅಂತಲೇ ಹೇಳ್ಬೋದು. ದಿಟ್ಟಿಸಿ ನೋಡಿದಾಗ, ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಅನಿಸುತ್ತೆ ಬಾಬಾ ನಮ್ಮನ್ನು ಕೇಳ್ತಾ ಇದ್ದಾರೆ, ಹೇಳು ನಿನಗೇನು ಕಷ್ಟ ಇದೆ, ನಾನಿದ್ದೀನಲ್ವಾ, ಯಾಕೆ ಯೋಚನೆ ಮಾಡ್ತಾ ಇದೆಯಾ ಅಂತ. ಪ್ರತಿಯೊಬ್ಬರಿಗೂ ಈ ಒಂದು
ಅನುಭವ ಆಗೇ ಆಗಿರುತ್ತೆ. ಬಾಬಾ ಅವ್ರನ್ನ ನೋಡಿ ಬಾಬಾ ನನಗೆ ಕಷ್ಟ ಆಗ್ತಿದೆ ಅಂದಾಗ ನಾನು ಇದೀನಲ್ವಾ ಅಂತ ಪ್ರತಿಯೊಬ್ಬರಿಗೂ ಆ ಒಳ ಮನಸ್ಸು ಅನಿಸುತ್ತೆ. ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮ್ಗೆಲ್ಲರಿಗೂ ಬಾಬನ ಅನುಗ್ರಹ ಹಾಗೂ ಆಶೀರ್ವಾದ ಸಿಗಲಿ ಅಂತ ಭಾವಿಸ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ನಿಮ್ಗೆಲ್ಲರಿಗೂ ಈ ಒಂದು ಬಾಬನ ದರ್ಶನಕ್ಕೆ ನಿಮ್ಗೆಲ್ಲರಿಗೂ ಮಾಡಿಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಬಿಕಾಸ್ ನಾನು ನೋಡೋದಕ್ಕಿಂತ ಹೆಚ್ಚಾಗಿ ನೀವೆಲ್ಲರೂ ನೋಡಲಿ ಅಂತಲೇ ಆಶಿಸಿ ನಾನು ಈ ಒಂದು ವಿಡಿಯೋನ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಗುರುವಿನ ಆಶೀರ್ವಾದ ಇರಲಿ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದೆ ಖಂಡಿತವಾಗಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಪ್ರೀತಿಯ ಅನ್ನೋದಾಗೆ. ಲವ್ ಯು ಆಲ್, ಟೇಕ್ ಕೇರ್ ಆ್ಯಂಡ್ ಬೈ ಬೈ.